ರಾಜಾದಿರಾಜ ರಾಜ ಮಾರ್ತಾಂಡ ತೇಜ ಹಲದರ ಪಾಣಿ ಬಲಭದ್ರ ಭೂಪಾಲನಿಗೆ ಬಹುಪರಾಕ್ ಬಹುಪರಾಕ್ ಬಹುಪರಾಕ್. ಮಹಾಪ್ರಭು, ಯಾದವ ಕುಲ ಮೋದದಿಂದಿರಲು, ಯಾದವ ಕುಲ ಮೋದದಿಂದಿರಲು ನನ್ನ ಸೋದರ ಶ್ರೀಕೃಷ್ಣನೇ ಕಾರಣ. ಯಾದವ ಕುಲ ಮೋದದಿಂದಿರಲು. ಸಚಿವರೇ, ಮಹಾಪ್ರಭು, ಸಾಗು ನಗರದ ಆಡಳಿತವನ್ನು ಶೌರ್ಯದೆ ದ್ವಾರಕಾ ನಗರದ ಆಡಳಿತವನ್ನು ಶೌರ್ಯದೆ ನಡೆಸುತ್ತ ಈ ನುಡಿಯ ಮೇಲೆ ಯಾದವ ಕುಲ ಮೋದದಿಂದಿರಲು. ಸಚಿವರೇ, ಮಹಾಪ್ರಭು, ಸಾಧು ಸಂತರು ಕ್ರೋಧ ತೊರೆದು ಸಾಧು ಸಂತರು ಕ್ರೋಧ ತೊರೆದು ಮೊದಲು ದಯದಿಂದ ಸತತ ಮೊದಲು ದಯದಿಂದ ಸತತ ನಾದಮೂರ್ತಿ ಶಿವನ ಸ್ಮರಿಸಿ ನಾದಮೂರ್ತಿ ಶಿವನ ಸ್ಮರಿಸಿ ವೇದ ಘೋಷ ಮಾಡ್ತೇನೆ. ಯಾದವ ಕುಲ ಮೋದದಿಂದಿರಲು ನನ್ನ ಸೋದರ ಶ್ರೀಕೃಷ್ಣನೇ ಕಾರಣ. ಯಾದವ ಕುಲ ಯಾದವ ಕುಲ ಯಾದವ ಕುಲ ಮೋದದಿಂದಿರಲು. ಅಕ್ರೂರ, ನಮ್ಮ ಯಾದವ ರಾಜ್ಯದ ರಾಜ್ಯಭಾರ ಕ್ರಮವು ಯಾವ ರೀತಿ ಇರುವುದು ತಿಳಿಸುತ್ತಿದ್ದಾರೆ. ವರದಿ ಪೇಳುವೆ ರೇವತಿ ಪತೆ ರಾಜ್ಯದ ಪರೆಯಲ್ಲವ. ವರದಿ ಪೇಳುವೆ ರೇವತಿ ಪತೆ ರಾಜ್ಯದ ಪರೆಯಲ್ಲವ. ವೇದಶಾಸ್ತ್ರ ಪುರಾಣ ನಿಪುಣರು ವೇದಶಾಸ್ತ್ರ ಪುರಾಣ ನಿಪುಣರು ಹರ್ಷದಿಂದ ವರದಿ ಪೇಳುವೆ ರೇವತಿ ಪತಿ ರಾಜ್ಯದ ಪರೆಯಲ್ಲವ. ಕಾಲ ಕಾಲಕ್ಕೆ ಮಳೆಗಳಾಗುತ್ತ ಕಾಲ ಕಾಲಕ್ಕೆ ಮಳೆಗಳಾಗುತ್ತ ಬೆಳೆದ ಬೆಳೆದ ವರದಿ ಪೇಳುವೆ ರೇವತಿ ಪತಿ ರಾಜ್ಯದ ಪರೆಯಲ್ಲವ. ಬಲಭದ್ರ ದೇವ, ನಮ್ಮ ರಾಜ್ಯದ ಪ್ರಜೆಗಳೆಲ್ಲರೂ ನಿತ್ಯ ಶ್ರೀಹರಿಯನ್ನು ಜ್ಞಾನಿಸುತ್ತಾ ಸುಖ ಸಂತೋಷದಿರುವರು. ಮತ್ತೇನಪ್ಪಣೆ? ಬಹಳ ಸಂತೋಷ. ನಿನ್ನ ಪೀಠದಲ್ಲಿ ಕುಳಿತು ಚಿತ್ತ ಮಹಾದೇವ. ಕೃತವರ್ಮ, ಮಹಾಪ್ರಭು, ಸೈನ್ಯಾಧಿಪ ಸೈನ್ಯವಂತೆ ಸೈನ್ಯಾಧಿಪ ಸೈನ್ಯಾಧಿಪ ಸೈನ್ಯವಂತೆ ಸೈನ್ಯಾಧಿಪ ಶತ್ರು ರಾಜರನಿಗೆ ಯುದ್ಧೋದರಿಕೆಯ ಶತ್ರು ರಾಜರನಿಗೆ ಯುದ್ಧೋದರಿಕೆಯ ತಮ್ಮದೇ ತಂದೆ ತಮ್ಮದೇ ತಂದೆ ಒಮ್ಮೆ ಸೋತಾಲಿರುವ ಸೈನ್ಯಾಧಿಪ ಸೈನ್ಯವಂತೆ ಸೈನ್ಯಾಧಿಪ ಸೈನ್ಯವಂತೆ ಸೈನ್ಯಾಧಿಪ. ಕೃತವರ್ಮ, ಮಹಾಪ್ರಭು, ನಮ್ಮ ಯಾದವ ರಾಜ್ಯದ ಋಣಸ್ಥಾವು ಯಾವ ರೀತಿ ಇರುವುದು ತಿಳಿಸುವಂತನಾಗು. ವಿಜ್ಞಾಪಿಸುವೆನು. ಭೂಪ ಚಂದ್ರ ಪೇಳುವೆ ವೈಭವದಿಂದ ಭೂಪ ಚಂದ್ರ ಪೇಳುವೆ. ಭೂಪ ಚಂದ್ರ ಪೇಳುವೆ ವೈಭವದಿಂದ ಭೂಪ ಚಂದ್ರ ಪೇಳುವೆ. ಶತ್ರು ಭೂಪರನ್ನೆಲ್ಲ ಪಿಡಿದು ನಮ್ಮ ಸೈನ್ಯ
ಶತ್ರು ಭೂಪರನ್ನೆಲ್ಲ ಪಡೆದೋನ ಮಾತೆ ದೊಡ್ಡ ದೊಡ್ಡಗಳಾಗಿ ಕತ್ತಾರಿಸುತ್ತೆ ದೊಡ್ಡಗಳಾಗಿ ಕತ್ತಾರಿಸುತ್ತೆ ಭೂಪ ಅಲ್ಲಿ ಚೆನ್ನಯ್ಯ ಬೇಡುವೆ ಮತ ಭೂಪ ಅಲ್ಲಿ ಚೆನ್ನಯ್ಯ ತಂಡ ತಂಡಾರಿ ಮುಂಡಗಳ ಕಡೆ ಚಿತ್ತ ತಂಡ ತಂಡಾರಿ ಮುಂಡಗಳ ಕಡೆ ತಂಡ ಬೇರುಂಡ ಚಿರುಂಡಾವ ಮಾಡು ತಂಡ ಬೇರುಂಡ ಚಿರುಂಡಾವ ಮಾಡು ಭೂಪ ಅಲ್ಲಿ ಚೆನ್ನಯ್ಯ ಬೇಡುವೆ ಮತ ಭೂಪ ಅಲ್ಲಿ ಚೆನ್ನಯ್ಯ ಅಲ್ಲದರ ಸಾರ್ವಭೌಮ ನಮ್ಮ ಸೈನ್ಯಾಧಿಪರು ಶತ್ರುಗಳನ್ನು ಕಂಡರೆ ಸಿಂಹದಂತೆ ಗಾರ್ಜಿಸಿ ಜಯವನ್ನು ಪಡೆಯಲು ಸಿದ್ಧವಾಗಿದ್ದಾರೆ. ಮತ್ತೆ ಪಣೆ. ಬಹಳ ಸಂತೋಷ. ನಿನ್ನ ಪೀಠದಲ್ಲಿ ಕುಳಿತುಕೋ. ಅಕ್ರೂರ, ಕೃತವರ್ಮ, ಮಹಾಪ್ರಭು, ನಿಮ್ಮಂತಹ ಪರಾಕ್ರಮಶಾಲಿಗಳು ನನ್ನ ಆಸ್ಥಾನದಲ್ಲಿರುವಾಗ ಯಾವ ಕಾರ್ಯಗಳಿಗೆ ತಾನೇ ಕುಂದುಕೊರತೆ ಉಂಟಾಗುವುದು? ನಾನೇ ಮಹಾದಂದೆನೋ, ನಾನೇ ಮಹಾದಂದೆನೋ, ನಾನೇ ಮಹಾದಂದೆನೋ, ನಾನೇ ಮಹಾದಂದೆನೋ, ಇಂದ ಸುಗುಣ ಸಂಪನ್ನರ ಸತ್ಸಂಗವಿರಲಾಗಿ ನಾನೇ ಮಹಾದಂದೆನೋ, ನಾನೇ ಮಹಾದಂದೆನೋ. ಅಲಧರ ನಾಳ್ವಿಕೆಯಲ್ಲಿಯ ಪ್ರಜೆಗಳು ಬಲು ಸಂತೋಷದಿ ಬಾಳ್ವರೆ, ಅಲಧರ ನಾಳ್ವಿಕೆಯಲ್ಲಿಯ ಪ್ರಜೆಗಳು ಬಲು ಸಂತೋಷದಿ ಬಾಳ್ವರೆ, ಅಲಧರ ನಾಳ್ವಿಕೆಯಲ್ಲಿಯ ಪ್ರಜೆಗಳು ಬಲು ಸಂತೋಷದಿ ಬಾಳ್ವರೆ, ಅಲಧರ ನಾಳ್ವಿಕೆಯಲ್ಲಿಯ ಪ್ರಜೆಗಳು ಬಲು ಸಂತೋಷದಿ ಬಾಳ್ವರೆ. ಸಲಿಲದ ಶೋಧೆಗೆ ಅಲೆಗಳ ಕಾರಣ, ಸಲಿಲದ ಶೋಧೆಗೆ ಅಲೆಗಳ ಕಾರಣ, ಜಲಚರ ಜೀವಿ ಪಗುಲ ನದಿಗಳ ಪರಿ, ಸಲಿಲದ ಶೋಧೆಗೆ ಅಲೆಗಳ ಕಾರಣ, ಜಲಚರ ಜೀವಿ ಪಗುಲ ನದಿಗಳ ಪರಿ, ಸಲಿಲದ ಶೋಧೆಗೆ ಅಲೆಗಳ ಕಾರಣ, ಜಲಚರ ಜೀವಿ ಪಗುಲ ನದಿ. ನಾನೇ ಮಹಾದಂಡನೋ, ನಾನೇ ಮಹಾದಂಡನೋ. ಸಚಿವರೇ, ಸುಗುಣ ಸಂಪನ್ನರ ಸತ್ಸಂಗವಿರಲಾಗಿ ನಾನೇ ಮಹಾದಂಡನೋ, ನಾನೇ ಮಹಾದಂಡನೋ. ಸಚಿವರೇ, ಮಹಾಪ್ರಭು, ಪನ್ನಗ ಶಯನನ ಉನ್ನತಿಗೋಳ್ವರು ಇನ್ಯಾರಿರುವರು ಈ ಯುಗದೋಳ್, ಪನ್ನಗ ಶಯನನ ಉನ್ನತಿಗೋಳ್ವರು ಇನ್ಯಾರಿರುವರು ಈ ಯುಗದೋಳ್, ಪನ್ನಗ ಶಯನನ ಉನ್ನತಿಗೋಳ್ವರು ಇನ್ಯಾರಿರುವರು ಈ ಯುಗದೋಳ್, ಪನ್ನಗ ಶಯನನ ಉನ್ನತಿಗೋಳ್ವರು ಇನ್ಯಾರಿರುವರು ಈ ಯುಗದೋಳ್. ಸನ್ನಿವೇಶವನ್ನರಿತು ದೈತ್ಯರ, ಸನ್ನಿವೇಶವನ್ನರಿತು ದೈತ್ಯರ ಕೊಲ್ವ ಕೃಷ್ಣನೆನ್ನನುಜನಾಗಿರಲು, ಸನ್ನಿವೇಶವನ್ನರಿತು ದೈತ್ಯರ ಕೊಲ್ವ ಕೃಷ್ಣನೆನ್ನನುಜನಾಗಿರಲು, ಸನ್ನಿವೇಶವನ್ನರಿತು ದೈತ್ಯರ ಕೊಲ್ವ ಕೃಷ್ಣನೆನ್ನನುಜನ. ನಾನೇ ಮಹಾದಂಡನೋ, ನಾನೇ ಮಹಾದಂಡನೋ. ರಸುಗುಣ ಸಂಪನ್ನ ಸತ್ಸಂಗವಿರಲಾಗಿ ನಾನೇ ಮಹಾದಂಡನೋ, ನಾನೇ ಮಹಾದಂಡನೋ. ಯಾರ ಸಮಾಚಾರವೇನು? ಗುರುರಾಜನನ್ನು ಬಹಳ ಉಚಿತ ಮರ್ಯಾದೆಯಿಂದ ಕರೆತನ್ನಿ.
ಮಾವ ಗುರು ಬಲಭದ್ರ ದೇವರಿಗೆ ವಂದಿಸುವನು. ಗುರುರಾಜ, ನಿನಗೆ ಮಂಗಳವಾಗಲಿ. ಬಾ, ಕುಳಿತುಕೋ. ಯಾರಲ್ಲಿ ನರ್ತಕೆರೆಯಲ್ಲಿ ಮರೆ ಮಾಡಿ. ಸಚಿವರೇ, ಅಂದದ ಶಿಲೆ ಎರಡು ನಲಿದಾಡಿವೆ, ಅಂದದ ಶಿಲೆ ಎರಡು ನಲಿದಾಡಿವೆ, ಅದರ ಪಲ್ನೀರ ಪರಿಮಳ ಹೂ ಬಿರಿದು. ಅಂದದ ಶಿಲೆ ಎರಡು ನಲಿದಾಡಿವೆ, ಮಹಾಪ್ರಭು. ಮೋಗಿನಿ ಎನ್ನುವುದು ಕಿವಳೆಸರಲ್ಲವೇ, ಮನ ಮೋಗ ತುಂಬಿದ ಚೆಲುವಲ್ಲವೇ. ಮೋಗಿನಿ ಎನ್ನುವುದು ಕಿವಳೆಸರಲ್ಲವೇ, ಮನ ಮೋಗ ತುಂಬಿದ ಚೆಲುವಲ್ಲವೇ. ನಾಯಕನೇ ನಿನಗೆ ನೀವು ವಲ್ಲವೇ. ಆ ನಾಯಕನೇ ನಿನಗೆ ನೀವು ವಲ್ಲವೇ. ನಾಯಕನೇ ನಿನಗೆ ನೀವು ವಲ್ಲವೇ, ಮನಸ್ಸನ್ನು ಸೆಳೆಯುವ ಚೆಲುವಲ್ಲವೇ. ನನ್ನ ಮನಸ್ಸನ್ನು ಸೆಳೆಯುವ ಚೆಲುವಲ್ಲವೇ. ಅಂದದ ಶಿಲೆ ಎರಡು ನಲಿದಾಡಿವೆ, ಸಾತ್ಸ ಸಾತ್ಸ ಪದ ಸಾತ್ಸ ಸಾತ್ಸ ಪದ ಸಾತ್ಸ ಸಾತ್ಸದ ಪದ ಚಚ್ಚ ರೀರಿ ರೀರಿ ದೊಸ ರೀರಿ ರೀರಿ ದೊಸ ಗಾರಿ ಗಾರಿ ಗರಿ ಸತ್ಸ. ಸಾತ್ಸ ಪದ ಸಾತ್ಸ ಪದ ಸಾತ್ಸ ದ ಪದ ಚ ರೀರಿ ದಸ ರೀರಿ ದಸ ಗಾರಿ ಗಾರಿ ಗರಿ ಸತ್ಸ. ಸರಿ ಗ ಪದ ಪಗರಿ ಗ ಗ ಪದ ಸರಿ ಗರಿ ದಸ ಸತ್ಸ. ಸಚಿವರೇ, ಸರಿ ಗ ಪದ ಪಗರಿ ಗ ಗ ಗ ಪದ ಸರಿ ಗರಿ ಗ ದಸ ಸ ಸ ಸ ದ ದ ಪದ ದ ಪದ ಪಗ ಗ ಪ ಪಗ ಪಗ ಗರಿ ಗ ಪದ ಸ ಸತ್ತ ದ ದ ದ ಪದ ದ ಪದ ಪಗ ಗ ಪ ಪಗ ಪಗ ಗರಿ ಗ ಪದ ಸ. ಸರಿ ಗ ಗರಿ ಗ ಪದ ಗ ಪದ ಸ ರಿ ಗ ಪದ ಸ ರಿ ಗ ಪದ ರಿ ಗ ಪದ ಸ ರಿ ಗ ಪದ ಸ ರಿ ಗ ಪದ ರಿ ಗ ಪದ ಸ ರಿ ಗ ಪದ ಸ ರಿ ಗ ಪದ ಮುತ್ತಿನ ಮಾಲೆಯ ಕಟ್ಟಿ ತಂದಿಗ ಎಳ್ಳೊಂದು ಆಸೆಯ ತುಂಬಿದ ದುಂಬಿಯ ಜಲದಿ ನಾನದು. ತಕ್ತೈಯಂದು ನಾಟ್ಯವಾಡುತ್ತ ಬರುವುದು ಮತ್ತೊಂದು, ಸಂಗೀತದ ಸ್ವರಗೀತೆಯ ನಾಡುತ್ತ ಬರುವುದು ಮತ್ತೊಂದು. ಹೂ ಮುಖದಲ್ಲಿ ಮುಖ ಬಿಟ್ಟು ಆಡುತ್ತ ಬರುವುದು, ಮುಖದಲ್ಲಿ ಮುಖ ಬಿಟ್ಟು ಆಡುತ್ತ ಬರುವುದು, ಆಡುತ್ತ ಬರುವುದು ದುಂಬಿಯ ತೆರೆದೆ. ಆಡುತ್ತ ಬರುವುದು ದುಂಬಿಯ ತೆರೆದೆ, ಆಡುತ್ತ ಬರುವುದು ದುಂಬಿಯ ತೆರೆದೆ. ಆಡುತ್ತ ಬರುವುದು ದುಂಬಿಯ ತೆರೆದೆ. ಅಂದದ ಶಿಲೆಗೆರಡು ನಲಿದಾಡಿವೆ, ಅದರ ಪಲ್ನೀರ ಪರಿಮಳ ಹೂ ಬಿರಿದು. ಅಂದದ ಶಿಲೆಗೆರಡು ನಲಿದಾಡಿವೆ, ನಲಿದಾಡಿವೆ, ನಲಿದಾಡಿವೆ. ದುರ್ಯೋಧನ, ಹಸ್ತಿನಾವತಿಯಲ್ಲಿ ಎಲ್ಲರೂ ಕ್ಷೇಮವೇ? ತಮ್ಮ ಆಶೀರ್ವಾದದಿಂದ ಎಲ್ಲರೂ ಕ್ಷೇಮವಾಗಿರುವರು ಗುರುದೇವ.
ಹಾಗಾದರೆ ನೀನು ಬಂದ ಸಮಾಚಾರವೇ? ನಮಗೂ ಪಾಂಡವರಿಗೂ ಯುದ್ಧವ ಸನ್ನಿಹಿತವಾಗಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಪ್ರಾರ್ಥಿಸಲು ಬಂದಿರುವನು ಗುರುದೇವ. ದುರ್ಯೋಧನ, ನೀನು ಕೃಷ್ಣನ ಬಳಿಗೆ ಹೋದ ವಿಚಾರವೇನಾಯಿತು? ಕೃಷ್ಣನು ಅರ್ಜುನನ ಪಕ್ಷವನ್ನು ವಹಿಸಿದನು. ನಾನು ನಿಮ್ಮನ್ನು, ನಿಮ್ಮ ಯಾದವ ಸೈನ್ಯವನ್ನು ಅಪೇಕ್ಷಿಸಿ ಬಂದಿರುವೆನು ಗುರುದೇವ. ಭಲೆ ದುರ್ಯೋಧನ, ಹಾಗಾದರೆ ನೀನು ಗುಪ್ತವಾಗಿ ಹೋಗಿ ಈ ಕಾರ್ಯವನ್ನು ಮಾಡಿಕೊಂಡು ಬಂದಿದ್ದು ಬಹಳ ಒಳ್ಳೆಯದೇ ಆಯಿತು. ಆದರೆ ನಾನೇ ಬೇರೆ, ಶ್ರೀಕೃಷ್ಣನೇ ಬೇರೆ ಆದ ವಿಚಾರ ಸಂಗತವಾಯಿತಲ್ಲ? ನಾನೇನೋ ಬಹು ರಹಸ್ಯವಾಗಿಯೇ ಓದೆನು ಗುರುದೇವ. ಆದರೆ ಈ ವಿಚಾರವು ಆ ಪಾಂಡವರಿಗೆ ಹೇಗೆ ತಿಳಿಯಿತೋ ನಾ ಕಾಣೆ. ನಾನು ಹೋಗುವುದಕ್ಕೂ ಅರ್ಜುನನು ಬರುವುದಕ್ಕೂ ಒಂದೇ ಆಯಿತು. ದುರ್ಯೋಧನ, ಕೃಷ್ಣನು ರಣರಂಗದಲ್ಲಿ ಆಯುಧವನ್ನು ಹಿಡಿದು ಯಾರ ಪರವಾಗಿಯೂ ಕಾದಾಡುವುದಿಲ್ಲ ಎಂಬ ವಿಚಾರವನ್ನು ಖಚಿತಪಡಿಸಿಕೊಂಡು ಬಂದಿರುವೆ ತಾನೆ? ಖಚಿತಪಡಿಸಿಕೊಂಡು ಬಂದಿರುವೆನು ಗುರುದೇವ. ಹಾಗಾದರೆ ಭಲೆ, ನಿನ್ನ ಜಯವು ಖಂಡಿತ. ಮದ್ರ ದೇಶಾಧಿಪತಿಯಾದ ಶಲ್ಯನನ್ನು ನಿನ್ನ ಸೈನ್ಯಕ್ಕೆ ಬಲಪಡಿಸಿಕೋ. ಕೃತವರ್ಮನನ್ನು ಸೈನ್ಯ ಸಮೇತ ನಿನ್ನ ಜೊತೆಯಲ್ಲೇ ಕರೆದುಕೊಂಡು ಹೋಗು. ಆದರೆ ನಾನು ಬರುವ ತನಕ ಈ ದಳಪತಿಯ ವಿಚಾರವನ್ನು ಎಲ್ಲಿಯೂ ಕೂಡ ಮಂತ್ರಾಲೋಚನೆಗೆ ತರಬೇಡ. ಹೋಗಿ ಬಾ ವೀರವರ, ನಿನಗೆ ಮಂಗಳವ. ಅನುಗ್ರಹಿತನಾದೆ ಗುರುದೇವ, ನಾನಿನ್ನು ಬರುವೆನು. ಅಕ್ರೂರ, ಕೃತವರ್ಮ, ಮಹಾಪ್ರಭು, ಆ ಕೌರವ ಪಾಂಡವರು ದಾಯಾದಿ ಕಲಹದಿಂದ ಈ ನೆಲದಾಸೆಗಾಗಿ ಗಿಡುಗ ಸರ್ಪಗಳಂತೆ ಕಚ್ಚಾಡುತ್ತಿರುವರು. ಎಂತ ವಿಪರ್ಯಾಸ! ಕೋಪಾನ್ವಿತರಾದ ಪಾಪಿ ಕುರು ಪಾಂಡವರು, ಕೋಪಾನ್ವಿತರಾದ ಪಾಪಿ ಕುರು ಪಾಂಡವರು, ಕೋಪಾನ್ವಿತರಾದ ಪಾಪಿ ಕುರು ಪಾಂಡವರು ಭೂಮಿ ಏರಿ ಭಾಗ ಬಯಸಿ ಸಮರಕ್ಕೆ ಸಜ್ಜಾಗಿಯರು. ಭೂಮಿ ಏರಿ ಭಾಗ ಬಯಸಿ ಸಮರಕ್ಕೆ ಸಜ್ಜಾಗಿಯರು. ಇವರಲು ಸಹೋದರತನವಿಪುದವೇ, ಇವರಲು ಸಹೋದರತನವಿಪುದವೇ. ಒಂದೇ ಕುಲತೋ ಜನಿಸಿ ಕೂಡಿ ಬಹಳ ಲೆಕ್ಕಿಸದೆ, ಒಂದೇ ಕುಲದೋ ಜನಿಸಿ ಕೂಡಿ ಬಹಳ ಲೆಕ್ಕಿಸದೆ. ಸ್ನಾನ ಮಾಜಾಲದಂತೆ ಕಚ್ಚಾದ ತೊಡೆಯರು, ಸ್ನಾನ ಮಾಜಾಲದಂತೆ ಕಚ್ಚಾದ ತೊಡೆಯರು. ಇವರಲು ಸಹೋದರತನವಿಪುದವೇ, ಇವರಲು ಸಹೋದರತನವಿಪುದವೇ. ಸಚಿವರೇ, ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನು, ಹಸ್ತಿನಾವತಿಯ ರತ್ನ ಸಿಂಹಾಸನ ಭೀಷ್ಮ ಪಿತಾಮಹರು ಹಾಲಲು ಬಯಸಿದ್ದೊಡೆ, ಭೀಷ್ಮ ಪಿತಾಮಹರು ಹಾಲಲು ಬಯಸಿದ್ದ ಭರತನಾಡಲಿ ಇಂಥ ದುರಂತ ಆವರಿಸಿದೆ, ಭರತನಾಡಲಿ ಇಂಥ ದುರಂತ ಆವರಿಸಿದೆ. ಪ್ರಜಾ ಜನರ ಯಾರಿಗೆ ಭರತ ಅಜಾಗ್ರತೆಯ ಕುಜನರಿವರು, ಪ್ರಜಾ ಜನರ ಯಾರಿಗೆ ಭರತ ಅಜಾಗ್ರತೆಯ ಕುಜನರು. ಇವರಲು ಸಹೋದರತನವಿಪುದವೇ, ಇವರಲು ಸಹೋದರತನವಿಪುದವೇ, ಇವರಲು ಸಹೋದರತನವಿಪುದವೇ. ನಾನು ಹಸ್ತಿನಾವತಿಯಿಂದ ದ್ವಾರಕೆಗೆ ಹೋದ ಕಾರ್ಯವು ಸಫಲವಾಯಿತು. ಅಲದರಪಾಣಿ ಗುರು ಬಲರಾಮ ದೇವರು ನನ್ನ ಪಕ್ಷವನ್ನು ವಹಿಸಿದರು. ಇನ್ನು ನನ್ನದೇ ಜಯ, ನನ್ನದೇ ವಿಜಯ, ನನ್ನದೇ ದಿಗ್ವಿಜಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೂ ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೂ ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದ ನಾ ಯಾದವ ಸೈನ್ಯ, ಯುದ್ಧದಲ್ಲಿ ಕಾದಿರುವುದು ಯಾದವ ಸೈನ್ಯ.
ಶಕ್ತಿ ಮಾರತಿಕರು ತಾತ ಭೀಷ್ಮ ದ್ರೋಣಾಚಾರ್ಯ ಅಶ್ವತ್ಥಾಮನು ಶಲ್ಯ ಶಕುನಿ ಮಾರತಿಕರು ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ ಕುರು ಪಾಂಡವರಿಗೂ ಯುದ್ಧ ಕ್ಷೇತ್ರ ಇದು ಕುರುಕ್ಷೇತ್ರ ಇದು ಧರ್ಮಕ್ಷೇತ್ರ ಕೃಷ್ಣ ಮೊರೆಯ ಕೇಳೋ ಗೋಪಿಲೋಲ ಕೃಷ್ಣ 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 ಹರಿಯನ್ನನಿ ಮರೆತ ಮೇಲಿನ ಹರಿಗೆ ಬಾರದೆ ಎನ್ನ ಜನ್ಮದ ಹರಿಯನ್ನನಿ ಮರೆತ ಮೇಲಿನ ಹರಿಗೆ ಬಾರದೆ ಎನ್ನ ಜನ್ಮದ ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೆ ಗೋವಿಂದ
ದ್ರೌಪದಿ, ಕಳೆದು ಹೋದ ದುಃಖದ ದಿನಗಳನ್ನು ನೆನೆದು ಈಗೇಕೆ ನಿನ್ನ ಮನಸ್ಸನ್ನು ನಾಶ ಮಾಡಿಕೊಳ್ಳುವೆ? ನಿನ್ನ ಬಹುದಿನದ ಬೇಡಿಕೆಗಳು ಈಡೇರುವ ಕಾಲ ಸನಿಹವಾಗಿದೆ. ಶಾಂತಳಾಗು ದ್ರೌಪದಿ, ಶಾಂತಳಾಗು. ಶಾಂತಿ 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 ಎಂಬ ಸಾಗರದ ಕಡಲೊಡೆದು ಶಾಂತಿಯ ರಣಮಾಡಿ ಕೆರಳಿ ಕಿಡಿಗೈದು ದೇಶದ ಪ್ರತೀಕಾರದ ಶಾಲೆಯನ್ನೇ ಉಗುಳುತ್ತಾ ನಿಂತಿರುವಾಗ ಎಲ್ಲಿರದು ಶಾಂತಿ? ಎಂತಹದು ಸಮಾಧಾನ ಧರ್ಮಜ? ಕುಲಸತಿ ಪಾಂಚಾಲಿಯಂ ಸಭೆಗಳ ತರಸಿ ವಸ್ತ್ರೋಪಹರಣಂ ಗೈದ. ಕುಲಸತಿ ಪಾಂಚಾಲಿಯಂ ಸಭೆಗಳ ತರಸಿ ವಸ್ತ್ರೋಪಹರಣಂ ಗೈದು ಸಾಧ್ವೀಮಣಿ ದ್ರೌಪದಿಗೆ ಕೈ ತೋರಿ ತೊಡೆ ತಟ್ಟಿ ಕರೆದ ಆ ದುರುಳ ಕೌರವನನ್ನು ಲೋಕಭೀಕರವಾಗಿ ವಧಿಸುವೆನೋ ಘೋರ ಸಮರಾಂಗಣದಿ. ಪರಮ ಸಾಧ್ವೀಮಣಿ ದ್ರೌಪದಿಯ ಜಡೆ ಹಿಡಿದು ಜಗ್ಗಿಸಿ ತಂದು ತೊಟ್ಟ ಮಾನಸ್ತ್ರ ಕಿತ್ತೆಗೆದು ನೆಮ್ಮದಿಯ ಕಡಲೊಡೆದ ಆ ಕರಾಳ ರಕ್ಕಸರ ಕಿನ್ನರಿಯನ್ನೆಳೆದು ಕೆಂಗಣ್ಣು ತೆರೆದು ನಿಂತಿರುವ ಈ ಗುರುಭೈರವ ರಕ್ತಾಭಿಷೇಕಕ್ಕೆ ಆ ದುಷ್ಟರ ರಕ್ತ ಕಣ್ಣೀರ ಕೇಶಪಾನ ಮಾಡಿದಾಗಲೇ ನನಗೆ ಶಾಂತಿ ಸಮಾಧಾನ ಧರ್ಮಜ. ವೈರಿ ಗುರುಕುಲ ಆದಮರನು ವರಿಸುವೆನು, ವೈರಿ ಗುರುಕುಲ ಆದಮರನು ವರಿಸುವೆನು. ಸಿರಿಯಿಮ್ಮೆರೆದು ದುರಹಂಕಾರ, ಸಿರಿಯಿಮ್ಮೆರೆದು ದುರಹಂಕಾರ ಧಿಕ್ಕರಿಸಿ ಬರು ಸಕ್ಕಿ ನಿಮ್ಮೆರೆವ ವೈರಿ ಗುರುಕುಲ ಆದಮರನು ವರಿಸುವೆನು. ಅದ್ರಜ ಅನುಜರಂಬುವ ಅಕ್ಕರ ಇಲ್ಲದ ಸತ್ತಿದ ಕೂಡನ ಕೊನ್ನಿಗಳು ಅನುಜರಂಬುವ ಅಕ್ಕರ ಇಲ್ಲದ ಸಕ್ಕಿದ ಕೂಡನ ಕೊನ್ನಿಗಳು ರಕ್ಕಸವೆಲ್ಲವ ಭಕ್ಷಿಸಿ ನಮಗೆ ನ್ಯಾಯವೇ ಸಿಗಿದೆ ರಕ್ಕಸರಂ. ರಕ್ಕಸವೆಲ್ಲವ ಭಕ್ಷಿಸಿ ನಮಗೆ ನ್ಯಾಯವೇ ಸಿಗಿದೆ ರಕ್ಕಸರಂ. ಲೆಕ್ಕಿಸದೆ ಸಕ್ಕಡಗಿಸಿ ಮಣ್ಣುಟ್ಟಿಸದಿರವೆ ನನದೊಳಗೆ, ಲೆಕ್ಕಿಸದೆ ಸಕ್ಕಡಗಿಸಿ ಮಣ್ಣುಟ್ಟಿಸದಿರವೆ ಸಭೆಯಲು ಪತ್ನಿಯ ಗರ್ವದಿಸಿದ, ಸಭೆಯಲು ಪತ್ನಿಯ ಮೂರ್ಖರ ವರದಿಯನ್ನು ಬಗೆದು ವೈರಿ ಕುಲ ಅದಮರನು ವರಿಸುವೆನು. ಸಿರಿಯಿಂದೆರೆದು ದುರಹಂಕಾರ, ಸಿರಿಯಿಂದೆರೆದು ದುರಹಂಕಾರ ಧಿಕ್ಕರಿಸಿ ಬರು ಸಕ್ಕಿ ನಿಂದರೆ ವೈರಿ ಕುಲ ಅದಮರನು, ಕುರುಕುಲ ಅದಮರನು ಹೀಗಿದು ಬಿಸಾಡುವೆನು. ಅಖಿಲ ಗಣ ಶಸ್ತ್ರ ವಿಶಾರದರು ಗರುಡ ಗಂಧರ್ವ ಯಕ್ಷ ಕಿನ್ನರ ಕಿಂಪುರುಷಾದಿಗಳಿಗೆ ಎದುರದೆ ಕರಗದ ದಂಡ ಪ್ರವೀಣನು, ಛಲದೋರ್ದಂಡ ನಾಯಕನು, ಹರಿವೀರ ಭಯಂಕರನು, ಅಖಂಡ ಭರತ ಕಂಡ ಚಕ್ರವರ್ತಿ ಸಾರ್ವಭೌಮರು ಪಾಂಡು ಕುಮಾರರು ನಾವು ಆ ಕಳರು ನಮ್ಮ ಸತಿಯ ವಸ್ತ್ರಾಪಹರಣ ಮಾಡುತ್ತಿರುವಾಗ ಅಸಹಾಯಕರಾಗಿ ಕುಳಿತಿದ್ದರೆಂದು ಈ ತ್ರಿಭುವನವೇ ಪರಿಹಾಸ ಮಾಡದಿರುವುದೇ ಧರ್ಮಜ. ದೃಪದನಂದಿನಿ ದ್ರೌಪದಿ, ನೀನು ದುಃಖಿಸಬೇಡ. ನಿನ್ನನ್ನು ಕಂಡು ಕೈ ತೋರಿ ತೊಡೆ ತಟ್ಟಿ ಕರೆದ ಆ ದುರುಳ ಕೌರವ ಕಡೆಯೊಂದು ಈ ನನ್ನ ಗರಗಲಾದಡಿದ ಬರಿದು ನಿನ್ನ ಮುಡಿ ಹಿಡಿದು ಎಳೆ ತಂದು ನಿನ್ನ ವಸ್ತ್ರಾಪಹರಣಕ್ಕೆ ಪ್ರಯತ್ನಿಸಿದ ಆ ದುರುಳ ದುಶ್ಯಾಸನ ವಕ್ಷ ಸ್ಥಳವನ್ನು ಬಗೆದು ಅವನ ಗುಂಡಿಗೆ ಬಿಸಿ ರಕ್ತವನ್ನು ಸೂತ ಕಣ್ಣನ ರುಂಡದಲ್ಲಿ ತುಂಬಿ ಶಾಕಿನಿ ಗುಣಪಡಿಸಿದ್ದೇನೆ. ಭಲೆ ಅಗ್ರಜ, ಇಷ್ಟಾಗದ ಹೊರತು ಶಾಂತಿ ಇಲ್ಲ ಧರ್ಮಜ, ಶಾಂತಿ ಇಲ್ಲ. ತರುಣ ಕೌರವರನ್ನು ಮರಣಗೊಳಿಸದೆ ತೆರೆಯಲಿರಲು ಬಿಡುವೆನೆ, ತರುಣ ಕೌರವರನ್ನು ಮರಣಗೊಳಿಸದೆ ತೆರೆಯಲಿರಲು ಬಿಡುವೆನೆ, ಕಳೆದವರ ರಕ್ತಪಾನ ಮಾಡದಿಲ್ಲದೆ
ರಕ್ತಪಾನ ಮಾಡದಿಲ್ಲದೆ ಭಕ್ತಿಯ ಮುಡಿ ಮೆಟ್ಟಿದವ ಮೆಟ್ಟಿಕೊಳ್ಳುವೆ ಕಾಗದಿ ಮೆಟ್ಟಿಕೊಳ್ಳುವೆ ಭಕ್ತಿಯ ಮುಡಿ ಮುಟ್ಟಿದವ ಮೆಟ್ಟಿಕೊಳ್ಳುವೆ ಕಾಗದಿ ಮೆಟ್ಟಿಕೊಳ್ಳುವೆ ಗರ್ವದಿ ಬೆಳೆ ತಟ್ಟಿದವ ಪುಟ್ಟಿಕೊಳ್ಳುವೆ ಕರೆಯಲು ಪುಟ್ಟಿಕೊಳ್ಳುವೆ ಗರ್ವದಿ ಬೆಳೆ ತಟ್ಟಿದವ ಪುಟ್ಟಿಕೊಳ್ಳುವೆ ಕರೆಯಲು ಪುಟ್ಟಿಕೊಳ್ಳುವೆ ದುರ್ರ ಗೌರವನನ್ನು ಮರಣಗೊಳಿಸದೆ ತೆರೆಯಲಿರಲು ಬಿಡುವೆ ಕರೆದಲವರ ರಕ್ತಪಾನ ಮಾಡದಿರುವೆ ಹಣದಲವರ ರಕ್ತಪಾನ ಮಾಡದಿರುವೆ. ಭೀಮಸೇನ, ನಿನ್ನ ಹೃದಯಾಂತಳದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ. ನಮ್ಮ ಅಭಯದಾತರಾದ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷ ವಹಿಸುವನೆಂದು ಪಾರ್ಥನು ಸಮಾಚಾರ ತಂದಿರುವನು. ಇನ್ನೇನು ಪರಮಾತ್ಮನ ಆಗಮನವಾಗುವುದು. ಆ ಪರಮಾತ್ಮನ ಆಗಮನ ನಂತರ ಮುಂದಿನ ಕಾರ್ಯದ ಬಗ್ಗೆ ಯೋಚಿಸೋಣ. ಶಾಂತನಾಗು. ಕೇಶವ ನಿನ್ನ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿಹುದು. ಕೇಶವ ನಿನ್ನ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿಹುದು. ಅನುದಿನ ನಿನ್ನನೆ ಸ್ಮರಿಸುವ ನಮಗೆ ಕೃಷ್ಣ ಅನುದಿನ ನಿನ್ನನೆ ಸ್ಮರಿಸುವ ನಮಗೆ ಈ ಪರಿಶುದ್ಧನೆ ಗೈಯುವುದೇನೈ. ಪರಮಾತ್ಮ, ಅನುದಿನ ನಿನ್ನನೆ ಸ್ಮರಿಸುವ ನಮಗೆ ಈ ಪರಿಶೋಧನೆ ಗೈಯುವುದೇನೈ. ಅನುಜೊರೊಳ್ಳು ಈ ನ್ಯಾಯ ಸರಿಯೇನು ಹರಿಯೇ, ಅನುಜೊರೊಳ್ಳು ಅನ್ಯಾಯ ಸರಿಯೇನು ಹರಿಯೇ. ಆದರಿಸಿ ಪೊರೆಯೇ ದೀನರ ದೊರೆಯೇ, ಆದರಿಸಿ ಪೊರೆಯೇ ದೀನರ ದೊರೆಯೇ. ಪರಮಾತ್ಮ, ಕಡು ಕಷ್ಟಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಗೌರವ. ಕಡು ಕಷ್ಟಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಗೌರವ. ವನವಾಸದೊಳು ನರಳಿದ ನಮ್ಮನು ಕೃಷ್ಣ ಶ್ರೀಹರಿ. ವನವಾಸದೊಳು ನರಳಿದ ನಮ್ಮನು ಈ ಪರಿಶೋಧನೆ ಗೈಯುವುದೇನೈ. ಪರಮಾತ್ಮ, ಈ ಪರಿಶೋಧನೆ ಗೈಯುವುದೇನೈ. ಅನುಜೊರೊಳ್ಳು ಈ ನ್ಯಾಯ ಸರಿಯೇನು ಹರಿಯೇ, ಅನುಜೊರೊಳ್ಳು ಅನ್ಯಾಯ ಸರಿಯೇನು ಹರಿಯೇ. ಆದರಿಸಿ ಪೊರೆಯೇ ದೀನರ ದೊರೆಯೇ, ಆದರಿಸಿ ಪೊರೆಯೇ ದೀನರ ದೊರೆಯೇ. ಕೃಷ್ಣ ಕೃಷ್ಣ ಶ್ರೀಹರಿ. ಪರಮಾತ್ಮ, ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ನೀನು ನಮ್ಮ ಮೊರೆಯಾಲಿಸಿ ಬಂದೆಯ ದೇವ.
ನೀನು ನಮ್ಮ ಮೇಲೆ ಇಟ್ಟಿರುವ ವಾತ್ಸಲ್ಯವು ಅಪಾರವಾದುದು ಅಪಾರವಾದುದು. ಧರ್ಮನಂದನ, ನನ್ನನ್ನೇಕೆ ಇಷ್ಟು ಹೊಗಳುವೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದು ಹಾಗಿರಲಿ, ನಿಮಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡೆ? ಪರಮಾತ್ಮ, ಅಸ್ಥಿರವಾದ ರಾಜ್ಯದ ಆಸೆಗಾಗಿ ಸಕಲ ಬಂಧು ಬಾಂಧವರನ್ನು, ಪ್ರಜಾಕೋಟಿಯನ್ನು ಯುದ್ಧವೆಂಬ ಹೆಮ್ಮಾರಿಗೆ ಬಲಿ ಕೊಡಬಾರದೆಂಬುದೇ ನನ್ನ ಉದ್ದೇಶ. ಅಂದರೆ ನಿನ್ನ ಮಾತಿನ ಅರ್ಥ? ಅಂದರೆ ಸಮರವನೊಲ್ಲೆ ನಯ್ಯ, ಸಮರವನೊಲ್ಲೆ ನಯ್ಯ ಕಮಲಾಕ್ಷ, ಜಲದ ಬೊಳಿಯಂತೆ ಸಿರಿಭೋಗ ನಶ್ವರ. ಪರಮಾತ್ಮ, ಜಲದ ಬೊಳಿಯಂತೆ ಸಿರಿಭೋಗ ನಶ್ವರ, ಹಿಮದನ್ವಯ ಅಶಾಶ್ವತ ನರ ಜನ್ಮ, ಹಿಮದನ್ವಯ ಅಶಾಶ್ವತ ನರ ಜನ್ಮ, ಹಿಮದನ್ವಯ ಅಶಾಶ್ವತ ನರ ಜನ್ಮ, ಸಮರವನೊಲ್ಲೆ ನಯ್ಯ. ಧರೆಯ ದುರಾಸೆಗೆ ಕಾಳಗ ಬಯಸಿ ನರಹತ್ಯೆಗೆ ನಾವು ಗುರಿಯಾಗುವುದೇ? ಧರೆಯ ದುರಾಸೆಗೆ ಕಾಳಗ ಬಯಸಿ ನರಹತ್ಯೆಗೆ ನಾವು ಗುರಿಯಾಗುವುದೇ? ಹೆಣ್ಣು ಹೊನ್ನು ಮಣ್ಣಿಗೋಸ್ಕರ, ಹೆಣ್ಣು ಹೊನ್ನು ಮಣ್ಣಿಗೋಸ್ಕರ ಹಿಂದೆ ಅನೇಕರು ಹೊಡೆದಾಡಿ ಬಡೆದರು. ಹಿಂದೆ ಅನೇಕರು ಹೊಡೆದಾಡಿ ಬಡೆದರು, ಭರತ ಭೂಮಿಯನ್ನು ಯಾರಾಳಿದರು ಸರಿ? ಸಮರ ಭೂಮಿಯನ್ನು ಯಾರಾಳಿದರು ಸರಿ? ಸಮರವನೊಲ್ಲೆ ನಯ್ಯ ಕಮಲಾಕ್ಷ, ಜಲದ ಬೊಳಿಯಂತೆ ಸಿರಿಭೋಗ ನಶ್ವರ, ಜಲದ ಬೊಳಿಯಂತೆ ಸಿರಿಭೋಗ ನಶ್ವರ, ಹಿಮದನ್ವಯ ಅಶಾಶ್ವತ ನರ ಜನ್ಮ, ಹಿಮದನ್ವಯ ಅಶಾಶ್ವತ ನರ ಜನ್ಮ, ಹಿಮದನ್ವಯ ಅಶಾಶ್ವತ ನರ ಜನ್ಮ, ಸಮರವನೊಲ್ಲೆ ನಯ್ಯ, ಸಮರವನೊಲ್ಲೆ ನಯ್ಯ ಯದುಪತಿ. ಪರಮಾತ್ಮ, ಧರ್ಮನಂದನ, ನನ್ನಿಂದ ಒಂದು ತೃಣವಾದ ಪ್ರಾಣಿಗೂ ನೋವಾಗುವುದನ್ನು ನಾನು ಸಹಿಸಲಾರೆ. ಯುದ್ಧವೆಂಬ ಹೆಮ್ಮಾರಿಗೆ ಜನರನ್ನು ಬಲಿ ಕೊಟ್ಟು ಭರತ ಭೂಮಾತೆಯಲ್ಲಿ ಹೆಪ್ಪುಗಟ್ಟಿರೋ ಆ ರಕ್ತವನ್ನು ಅದಾವ ಜಲದಿಂದ ತೊಳೆಯಲಿ ನೀನೇ ಹೇಳು. ಆದ್ದರಿಂದ ನೀನೇ ನಮ್ಮ ಕಡೆಯ ಸಂಧಾನಿಯಾಗಿ ನಾಳಿನ ಕುರುಸಭೆಗೆ ತೆರಳಿ ಸಂಧಿಗಾಗಿ ಪ್ರಯತ್ನಿಸಬಾರದೆ ಪುರುಷೋತ್ತಮ? ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧೆ. ಆದರೆ ಏನು ಮಾಡು, ಯುದ್ಧ ನಡೆಯಬೇಕಲ್ಲದೆ ಬೇರೆ ಇದೆಯೇ ಇಲ್ಲ. ಧರ್ಮನಂದನ, ಪರಮಾತ್ಮ, ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರರ ಕಂಬಗಳ ವಿಮತ ಮಂದಮತಿಯ ಕೌರವರು ಸಂಧಿ ನಮಗೆ ಸಲ್ಲದು. ಮಂದಮತಿಯ ಕೌರವರು ಸಂಧಿ ನಮಗೆ ಸಲ್ಲಲು ತಂದೆ ತಾಂಡು ಜನಕರನ್ನು ವಂದಿಸಿಬೇಡ ನಿನಗೆ. ತಂದೆ ತಾಂಡು ಜನಕರನ್ನು ವಂದಿಸಿಬೇಡ ನಿನಗೆ. ಮಂದಮತಿಯ ಕೌರವರು ಸಂಧಿ ನಮಗೆ ಸಲ್ಲದು, ಸಂಧಿ ನಮಗೆ ಸಲ್ಲದು, ಸಂಧಿ ನಮಗೆ ಸಲ್ಲದು. ಭಿಕ್ಷೆ ಬೇಡುವುದಕ್ಕೆ ರಾಜ್ಯ ಅವನೊಬ್ಬನ ಆಸ್ತಿಯೇ. ಏನು ಕೃಷ್ಣ ಏನು? ಭಿಕ್ಷೆ ಬೇಡುವುದಕ್ಕೆ ರಾಜ್ಯ ಅವನೊಬ್ಬನ ಆಸ್ತಿಯೇ. ಶ್ರಮವಹಿಸಿ ದುಡಿದಿಗೆನು, ಶ್ರಮವಹಿಸಿ ದುಡಿದೆನು. ಒಪ್ಪಿದರು ರಾಕ್ಷಸರು ಸಂತಸಿಗಳು.
ನಮ್ಮಗಳ ಅಭಿಮತಕ್ಕೆ ಅಡ್ಡರಾಗಿ ಧರ್ಮದ ನುಡಿಗಳೇ ಕಟ್ಟುಬಿಟ್ಟು ಅದು ಬೃಹದಾಕಾರದ ಕೋಟೆಯಂತೆ ಬಂದಿದೆ. ಅದನ್ನು ಬ್ಯಾಧಿಸಿ ಮುನ್ನಡೆಯೇ ಭ್ರಾತೃ ಎಂಬ ಪಾಶ ನಮ್ಮನ್ನು ಭದ್ರವಾಗಿ ಬೆಳೆಸಿದೆ. ಚೇಚೆ ಧಿಕ್ಕಾರವಿರಲಿ ನಮ್ಮ ಜನ್ಮಕ್ಕೆ. ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದಂತೆ. ಇನ್ನು ಅರ್ಜುನ, ನಿನ್ನ ಅಭಿಮತ? ವಾಸುದೇವ, ಅಗ್ರಜನ ಮಾತುಗಳನ್ನು ಅನುಮೋದಿಸಿ ಸದಾ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುವೆ? ಆದಿಯಿಂದಲೂ ಅಪಮಾನ ಅರಿಷ್ಟಗಳೇ ನಮ್ಮ ಇಷ್ಟ ದೈವಗಳಾದವು. ಆದಷ್ಟು ಬೇಗ ಅವುಗಳನ್ನು ಮೆಟ್ಟಿ ಮುಂಬರಲು ಪ್ರಯತ್ನ ಪಟ್ಟರೆ ಈ ಭ್ರಾತೃ ಎಂಬ ಮಮಕಾರದ ಪಟ್ಟು ನಮ್ಮನ್ನು ಮುಂಬರಲು ಬಿಡುತ್ತೇಲ್ಲ. ಛೀ, ಸುಡಬೇಕು ನಮ್ಮ ಜನ್ಮವನ್ನು. ಅರ್ಜುನ, ನೀನೂ ಸಹ ಸಂಧಿಗೆ ಸಮ್ಮತಿಸಿದಂತೆ. ಮಹಾಪರಾಕ್ರಮಿಗಳಾದ ಭೀಮಾರ್ಜುನರೇ ಸಂಧಿಗೆ ಸಮ್ಮತಿಸಿದರು ಎಂದ ಮೇಲೆ ಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಅಭಿಪ್ರಾಯಕ್ಕೆ ತಲೆಬಾಗುವುದು. ತಂಗಿ ತಂಗಿ ಏಕಮ್ಮ ಕಿನ್ನಳಾಗಿ ನಿಂತೆ. ನಿನ್ನಿ ಪತಿಗಳ ಅಭಿಪ್ರಾಯ ನಿನಗೂ ಧರ್ಮಸಮ್ಮತ ತಾನೆ? ಅಣ್ಣ, ಮಡದಿಗಾದ ಅಪಮಾನದ ಕಡೆಗೆ ಲೇಷ ಮಾತ್ರವೂ ಗಮನ ಕೊಡದೆ ಬಾರಿ ಬಾರಿಗೂ ಸಂಧಿಗಾಗಿ ಪ್ರಯತ್ನಿಸುತ್ತಿರುವ ಈ ನನ್ನ ಪತಿಗಳ ಅಭಿಪ್ರಾಯವನ್ನು ಧರ್ಮಸಮ್ಮತವೆಂತಲೂ ನ್ಯಾಯಸಮ್ಮತವೆಂತಲೂ ಹೇಗೆ ಹೇಳಲಿ ಅಣ್ಣ, ಹೇಗೆ ಹೇಳಲಿ? ಜನಾರ್ದನ ವೇಣುಲೀಲಾ ಪ್ರವೀಣ ಸೆರಗೊಡ್ಡಿ
ಧರ್ಮರಾಯ ಧರ್ಮ ಅಧರ್ಮವೆಂದು ಹಂಬಲಿಸುತ್ತ ಧರ್ಮ ಪತ್ನಿಯನ್ನೇ ದ್ಯೂತದಲ್ಲಿ ಪಣವಾಗಿಟ್ಟು ಸೋತ ಧರ್ಮಪ್ರಭುಗಳು. ಇವರ ಅಭಿಪ್ರಾಯವು ಧರ್ಮಸಮ್ಮತ, ನ್ಯಾಯಸಮ್ಮತ, ಲೋಕಸಮ್ಮತ. ಇವರು ನನ್ನ ಪತಿ ಇಲ್ಲ ಬಣ್ಣ, ಇಲ್ಲ. ಇನ್ನು ಭೀಮಸೇನ ಬಂಡಿ ಕೂಳನ್ನು ತಿನ್ನುತ್ತಿದ್ದ ಮಂಡಲಕನನ್ನೇ ಕೊಂದ ದೋರ್ದಂಡ ಭೀಮಸೇನ. ನಿನಗೇಕೆ ಬೇಕು ಈ ಗದಾದಂಡ? ಅದನ್ನು ಬಿಸುಟು ಕೈಯಲ್ಲಿ ಸೌಟನ್ನು ಹಿಡಿಯಿರಿ. ಇವರು ಈ ಪಾಂಚಾಲಿಯ ಪತಿ. ಇನ್ನು ಅರ್ಜುನ, ಫಲ್ಗುಣ, ಪಾರ್ಥ, ಕಿರೀಟಿ, ಶ್ವೇತವಾಹನ, ಭೀಮತ್ಸು, ವಿಜಯ, ಜಿಷ್ಣು, ಸವ್ಯಸಾಚಿ, ಧನಂಜಯ, ದಶನಾಮಧೇಯ, ಪರಮೇಶ್ವರನನ್ನೇ ಮೆಚ್ಚಿಸಿ ಪಾಶುಪತಾಸ್ತ್ರವನ್ನು ಪಡೆದ ಮಹಾಪರಾಕ್ರಮಿ. ನಿಮಗೇಕೆ ಬೇಕು ಈ ಗಾಂಧೀವ? ಅದನ್ನು ಬಿಸುಟು ಕೈಗಳಿಗೆ ಬಳೆಗಳನ್ನು ತೊಟ್ಟುಕೊಳ್ಳಿ. ಇವರು ಈ ಪಾಂಚಾಲಿಯ ಪತಿ. ಅಣ್ಣ, ಇವರಾರು ನನ್ನ ಪತಿಗಳಲ್ಲಣ್ಣ, ಇವರಾರು ನನ್ನ ಪತಿಗಳಲ್ಲ. ನನ್ನ ಭಾಗದ ಮೃತ್ಯು ಸ್ವರೂಪರು. ನಿನ್ನೊಬ್ಬನ ಆಜ್ಞೆ ಆದರೆ ಸಾಕಣ್ಣ. ನಾನೇ ರಣಚಂಡಿಯಂತೆ ರಣಾಂಗಣಕ್ಕೆ ಪ್ರವೇಶಿಸಿ ನನ್ನ ಮುಡಿಗೆ ಕೈ ಹಾಕಿದವನ ಒಡಲ ಸೀಳಿ ಅವನ ಬಿಸಿನೆತ್ತರದಿಂದ ನನ್ನ ಪಂಥವನ್ನು ಪೂರೈಸಿಕೊಳ್ಳುತ್ತೇನೆ. ಇಲ್ಲವಾದರೆ ಅಗ್ನಿಪುತ್ರಿಯಾಗ ನಾನು ಅಗ್ನಿಯಲ್ಲೇ ಬಿದ್ದು ಪ್ರಾಣ ತ್ಯಾಗ ಮಾಡಿಕೊಳ್ಳುವೆನು ಅಣ್ಣ, ಪ್ರಾಣ ತ್ಯಾಗ ಮಾಡಿಕೊಳ್ಳುವೆನು. ಹೌದು ಅಣ್ಣ. ಈಗ ಚೆನ್ನಾಯಿತು. ಸಹಜರ ಇವರ ಅಭಿಪ್ರಾಯವೇ ಒಂದು, ಈ ದ್ರೌಪದಿ ಅಭಿಪ್ರಾಯವೇ ಒಂದು. ಅಲ್ಲವೇ ಮಾಡಲಿ? ಅದಕ್ಕೆ ನೀನೇನು ಮಾಡಿ ಏಕೆ ಅಭಿಪ್ರಾಯ ಹೀಗಾಯಿತಲ್ಲ ಎಂದು ಕೇಳಿದನಷ್ಟೇ. ಇವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ, ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿದೆ ಕೇಳಿ ಅದರಿಂದ ಆಗುವ ಪ್ರಯೋಜನವಾದರೂ ಏನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದು ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನಾಲಿಸುವುದು ಪತಿಯಾದ ನಿನ್ನ ಮುಖ್ಯ ಕರ್ತವ್ಯವಲ್ಲವೇ? ಏಕೆ ಇನ್ನುಳಿದ 4 ಇವಳ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಈ ಭೀಮನಿಗೂ ಯಾವುದೇ ವಿಧವಾದ ಸಂಬಂಧವಿಲ್ಲ. ಹೌವಾ, ಸಂಬಂಧವಿಲ್ಲದೆ ಅಂದು ಕುರುಸಭೆಯಲ್ಲಿ ಭಂಡ ದುಚಾಸನನ ಗುಂಡಿಗೆಯ ಮಡದಿ ಪಾಂಚಾಲಿಯ ಬಿರುಡಿಯ ಕಟ್ಟುವೆನೇನೋದೋ ಘನಗದಾ ದಂಡದಿಂದ ದುರ್ಯೋಧನನ ತೊಡೆಯ ನುಡಿದೆಯೋ ಗಂಡುಗಲಿ ನೀನಂದು ಢಂಬದ ನುಡಿಗಳ ನುಡಿದು ಭಾವ ಮರೆತು ನಿದ್ರೆಯೊಳಿಯೋ ಹಿಡಿಂಬ ಮನೋಹರ. ಅಡಗಲಿ ಈ ನಿನ್ನ ಕುಹುಕ ಕಂಠದ ಕರಿಳಿರು ಬಿಡು ನುಡಿಯ. ಕಣ್ಣೀರ್ಗರೆಯದಿರುವಲ್ಲವೇ ನಿನ್ನ ಕಂಬನಿಗೆ ಬದಲಾಗಿ ಹಾಗೆ ಹೆಂಡಂಜಿನ ಕಣ್ಣಲ್ಲಿ ಶತಸ್ತ್ರಾಸ್ತ್ರಾರು ಮಿಡಿ ಕಂಬನಿಯ ತರಿಸುವೆ. ಕಾಲನೇ ಕೌರವರಿಗೆ ಬೆಂಬಲವಾಗಿ ನಿಲ್ಲಲಿ. ಕಲಕಿ ಕುರು ಸಮುದ್ರವು ದುಷ್ಟ ಕೀಟಗಳ ಬಗೆದ ದುಶ್ಯಾಸನ ಹೊಡಲ ಉಡಿ ಕೊಟ್ಟಿ ಪಾತಕ್ಕೆ ದುರ್ಯೋಧನಯ್ಯ. ನೃಪದ ಸುದ್ದೆ ಕಟ್ಟುವೆ ನಾನು ನಿನ್ನ ಬಿಚ್ಚಿದ ಮುಡಿಯ ಪಡದಿರು ನೀವೆತೆಯ ನರಕಮರ್ದನ ಭೀಮಸೇನ ಕೇಳನ್ನ ಕಡೆಯ ಅಭಿಪ್ರಾಯ. ಹೊಲ ಶೂನ್ಯತೆಯ ಕುಲ ರಾಣಿಗಳನ್ನು ಸೆಳೆ ತಂದು ನೆಲಗದಲಗಳನ್ನು ಕಟ್ಟಿ ನೆಲಗಳನ್ನು ಕೆಳಗಾಹ ಮುಗಿಸಿಕೊಳ್ಳೆ. ಹೊಲ ಶೂನ್ಯತೆಯ ಕುಲ ರಾಣಿಗಳನ್ನು ಸೆಳೆ ತಂದು ನೆಲಗದಲಗಳನ್ನು ಕಟ್ಟಿ ನೆಲಗಳನ್ನು ಕೆಳಗಾಹ ಮುಗಿಸಿಕೊಳ್ಳೆ. ಕೆಳಗಾಹ ಮುಗಿಸಿಕೊಳ್ಳೆ. ಪಾಂಡವರ ತರುವನ್ನು ಮುಟ್ಟಿದ ಚಂಡ ಕೌರವರ ಗುಂಡಿಗೆ ತೀಳಿ ಪಾಂಡವರ
ಕುಲಾಡಿಗಳನ್ನು ಸೆಳೆ ತಂದು ನನಗೆ ತಲೆಗಳನ್ನು ತಲೆಗಳನ್ನು ನನ್ನ ದಾಹ ಮುಗಿಸಿಕೊಳ್ಳೆ ಬಲ ಶೂನ್ಯತೆಯ ಕುಲಾಡಿಗಳನ್ನು ಸೆಳೆ ತಂದು ನನಗೆ ತಲೆಗಳನ್ನು ತಲೆಗಳನ್ನು ನನ್ನ ದಾಹ ಮುಗಿಸಿಕೊಳ್ಳೆ ನನ್ನ ದಾಹ ಮುಗಿಸಿಕೊಳ್ಳೆ ದುಷ್ಟ ದಾಯಾದಿಗಳಾದ ಆ ಕೌರವರ ಕಂಡ ಎಲುಬುಗಳ ತುಂಡರಿಸಿ ಹಳೆಚಂಡಿಗೆ ಉತ್ತರ ಮಾಡಿಸಬೇಡ. ವಾಸುದೇವ, ಪರಮಾತ್ಮ, ಋಕೋದರ, ಜನಾರ್ದನ, ದಯಮಾಡಿ ಸಂಧಿಯನ್ನು ನಿರಾಕರಿಸಿಬಿಡು. ಭೀಮಸೇನ, ಋಕೋದರ, ನಿಲ್ಲಯ್ಯ. ಹೌದು ಜನಾರ್ದನ, ವಿಷ ಸರ್ಪಕ್ಕೆ ಹಾಲುಡಿಸಿ ಕನಿಕರಿಸಿದರೆ ಅದರ ವಿಷವು ಅಮೃತವಾದೀತೆ. ಮರೆತಿರೇಕೆ ಹಿಂದೆ ನಮಗೆ ನಾನಾ ವಿಧವಾದ ಕಷ್ಟ ಕ್ಲೇಶಗಳುಂಟು ಮಾಡಿದ ಆ ಪಾಷಾಂಡರೊಡನೆ ನಮಗೆ ಸದ್ದಿಯೇ. ನಾನಂದು ಗೈದ ಶಪಥ ರಣದೊಳು ತೋರುವೆ, ನಾನಂದು ಗೈದ ಶಪಥ, ನಂದು ಗೈದ ಶಪಥ ರಣದೊಳು ತೋರುವೆ, ನಾನಂದು ಗೈದ ಶಪಥ. ಹರನಿನ್ ದೊರೆತ ಈ ಶರದೇವ್ ಗುರುಕುಲವನ್ನು ಓದಿಸುವೆ, ಹರನಿನ್ ದೊರೆತ ಈ ಶರದೇವ್ ಗುರುಕುಲವನ್ನು ಓದಿಸುವೆ, ನಾನಂದು ಗೈದ ಶಪಥ ರಣದೊಳು ತೋರುವೆ, ನಾನಂದು ಗೈದ ಶಪಥ. ಈ ಪಾಂಡವ ಕುಲ ಸತ್ಯಂ ಅವಹೇಳನ ಗೈದ, ಕುಲನೆಲೆಯಿಲ್ಲದ ಅಲಿಯುವ ಕರ್ಣನ ಕೊಲ್ವನೆಂದೆಂತ, ನಾನಂದು ಗೈದ ಶಪಥ ರಣದೊಳು ತೋರುವೆ, ನಾನಂದು ಗೈದ ಶಪಥ. ವೀರ ಪರಾಕ್ರಮರೈವರ ನಾವು ನಾರಿಯ ಪಟ್ಟವ ತೀರಿಸದಾದೆವು. ವೀರ ಪರಾಕ್ರಮರೈವರು ನಾವು ನಾರಿಯ ಪಟ್ಟವ ತೀರಿಸದಾದ, ಬಾರಿ ಹಿರಿಯನೆಂದಣ್ಣನ ಮಾತಿಗೆ, ಬಾರಿ ಹಿರಿಯನೆಂದಣ್ಣನ ಮಾತಿಗೆ ಮೀರದೆ ಸೋತು ಶರಣಾಗಿದ್ದೆವು, ನಾನಂದು ಗೈದ ಶಪಥ ರಣದೊಳು ತೋರುವೆ, ನಾನಂದು ಗೈದ ಶಪಥ. ವಾಸುದೇವ, ಮುಖ್ಯವಾಗಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಅಚಂದ್ರಾರ್ಕವಾಗಿ ಬೆಳಗಬೇಕಾದ್ರೆ ನಾವೀ ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧ ನಡೆಯೇ ತೀರಬೇಕು. ಅರ್ಜುನ, ಅರ್ಜುನ, ಅರ್ಜುನ. ಧರ್ಮನಂದನ, ಪರಮಾತ್ಮ, ನಿನ್ನ ಸಹೋದರರು ಭ್ರಾತೃ ಎಂಬ ಮಮಕಾರದಿಂದ ಬಹಿರಂಗದಲ್ಲಿ ನಿನ್ನ ಅಭಿಪ್ರಾಯಕ್ಕೆ ತಲೆಬಾಗಿದರಾದರೂ ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆ ಧಗ ಧಗ ಧಗನೆ ಹತ್ತಿ ಉರಿಯಲಾರಂಭಿಸಿರುವುದು. ಅದನ್ನು ದಮನ ಮಾಡುವ ಶಕ್ತಿ ಇಲ್ಲದೆ ಈ ರೀತಿ ತವಕ ಪಡುತ್ತಿರುವರು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ, ಹರಿ ಸಾರ್ವಭೌಮ ನಿನ್ನೋಳ್ ಮೊರೆಯಿಟ್ಟು ಬೇಡುವೆನು, ಹರಿ ಸಾರ್ವಭೌಮ ನಿನ್ನೋಳ್ ಮೊರೆಯಿಟ್ಟು ಬೇಡುವೆನು, ಕರುಣೆ ದಿಂಪಾಲಿಸೆಯ ಕೃಷ್ಣ. ಕಾನನದ ವಾಸದ ಏನೆಲ್ಲ ಅನುಭವಿಸಿದೆವೋ, ಕಾನನದ ವಾಸದ ಏನೆಲ್ಲ ಅನುಭವಿಸಿದೆವೋ, ಶ್ವಾನಕ್ಕೂ ಬೇಡ ತಂದೆ ಈ ಪರಿಯ ದೈನತೆಯೋ, ಶ್ವಾನಕ್ಕೂ ಬೇಡ ತಂದೆ ಈ ಪರಿಯ ದೈನತೆಯೋ, ಹರಿ ಸಾರ್ವಭೌಮ ನಿನ್ನೋಳ್ ಮೊರೆಯಿಟ್ಟು ಬೇಡುವೆನು, ಕರುಣೆ ದಿಂಪಾಲಿಸೆಯ ಕೃಷ್ಣ. ಮರುಜನ್ಮ ನೀಡಿದರೆ ನಗೆ ನರಜನ್ಮ ಬೇಡವಯ್ಯ, ಮರುಜನ್ಮ ನೀಡಿದರೆ ನಗೆ ನರಜನ್ಮ ಬೇಡವಯ್ಯ, ನರಜನ್ಮ ನೀಡಿದರು
ಬೇಡ ಇರಿ ಅಣ್ಣನ ಸ್ಥಾನ. ನರ ಜನ್ಮ ನೀಡಿದರು ಬೇಡ ಇರಿ ಅಣ್ಣನ ಸ್ಥಾನ. ಹರಿ ಸಾರ್ವಭೌಮನಿನ್ನೋಳ್ ಮೊರೆಯಿಟ್ಟು ಬೇಡುವೆನು ಕರುಣೆ ಪಾಲಿಸೆಯ ಕೃಷ್ಣ. ಪರಮಾತ್ಮ, ನನ್ನ ಸಕಲ ವಿಚಾರವನ್ನು ತಿಳಿದಿರುವವನು ನೀನು. ಇನ್ನು ನಿನ್ನ ಇಚ್ಛೆ ಇದ್ದಂತೆ ಮಾಡು ಪರಮಾತ್ಮ. ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆ ಆರಬೇಕು. ತಂಗಿ ದ್ರುಪದನಂದಿನಿಯ ಕಣ್ಣೀರಿನ ಕಾಲುವೆ ಬತ್ತಿ ಹೋಗಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿ ನಾಳಿನ ಪುರುಷರಿಗೆ ತಮ್ಮ ಚಿತ್ತ ಪರಮಾತ್ಮ. ಅಣ್ಣ, ಸಹೋದರಿ, ಧರ್ಮಪುತ್ರರ ಮಾತನ್ನು ಕಟ್ಟಿಕೊಂಡು ಸಂಧಿಯನ್ನು ಮಾಡಿಕೊಂಡು ಬರಬಾರದೆಂದು ತಮ್ಮಲ್ಲಿ ಸೆರೆಗುಡ್ಡಿ ಬೇಡಿದೆನು ಅಣ್ಣ. ಚಿಂತೆ ಪಡದಿರುನೆ, ಚಿಂತೆ ಪಡದಿರುನೆ, ಶಾಂತಿಯ ತಾಳೆ ಸದೆಯ ನಿನ್ನಯ ಮನದಿ ಚಿಂತೆ ಪಡದಿರುನೆ, ವ್ಯಾಕುಲ ಪಡಲೇಗೆ ಹೃದಯದ ನೀನು ಬಗೆ, ವ್ಯಾಕುಲ ಪಡಲೇಗೆ ಹೃದಯದ ನೀನು ಮರೆವೆನೆ ನಿಮ್ಮನು ಮುರಬೈರಿ. ವ್ಯಾಕುಲ ಪಡಲೇಕೆ ಮೃದು ಹೃದಯೆಳೆಗೆ ಮರೆವೆನೆ ನಿಮ್ಮನು ಮುರಬೈರಿ. ನೀನಸು ನಗುತ್ತಿರೆ ಎನ್ನ ಮನಕ್ಕೆ ಶಾಂತಿ, ನೀನಸು ನಗುತ್ತಿರೆ ಎನ್ನ ಮನಕ್ಕೆ ಶಾಂತಿ. ನಿಮ್ಮ ಗಳಿಗೆಗಾಗಿಯೇ ಮರೆಸಿ ವಿಶ್ರಾಂತಿ. ಅಲ್ಲವೇ ತಂಗಿ, ನಿಮ್ಮ ಗಳಿಗೆಗಾಗಿಯೇ ಮರೆಸಿ ವಿಶ್ರಾಂತಿ. ವಿಜಯ ನಿಮಗಿಂದು ಒದಗಿ ವಿಜಯ ನಿಮಗಿಂದು ಒದಗಿ ಬಂದಿರುವುದು ಚಿಂತೆ ಪಡೆದೆ ಚಿಂತೆಯಂದಿರು ಚಿಂತೆ ಪಡೆದಿರುವೆ. ಶಾಂತಿಯ ತಾಳೆ ಸದೆಯ ನಿನ್ನಯ ಮನದಿ ಚಿಂತೆ ಪಡೆದಿರುವೆ. ಮದಿಸಿದ ಕೌರವನ ಮೂಲವ ಪಾಂಡವ ಕೀರ್ತಿಯ ಮುಗಿನಲ್ಲಿ ಮೆರೆಸಿ ತಂಗಿ ಮದಿಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿನಲ್ಲಿ ಮೆರೆಸಿ ನಿನ್ನಯ ಮನದ ಬೇಗೆಯನ್ನು ನಂದಿಸಿ, ನಿನ್ನಯ ಮನದ ಬೇಗೆಯನ್ನು ನಂದಿಸಿ. ಧರ್ಮಲಾಂಛನನ ತತ್ವವ ಮುರಿಯದೆ ಕಂಬಿದ್ದ ಜಗದೆ ಧರ್ಮಲಾಂಛನನ ತತ್ವವ ಮೆರೆಯದೆ ಕಂಬಿದ್ದ ಜಗದೆ ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿರುವೆ. ಮನಗಳು ಚಿಂತೆ ಪಡದಿರುವೆ, ಸದೆಯಳು ಚಿಂತೆ ಪಡದಿರೋನೆ. ಸಹೋದರಿ, ಅಣ್ಣ, ನಾನೀಗಲೇ ದುರ್ಯೋಧನನ ರಾಜಸಭೆಗೆ ತೆರಳಿ ಸರ್ವ ಪ್ರಕಾರದಿಂದಲೂ ಆತನ ಕೋಪವನ್ನು ಕೆರಳಿಸಿ ಯುದ್ಧವನ್ನು ಸಿದ್ಧಪಡಿಸಿಕೊಂಡು ಬರುವೆನು. ಅಲ್ಲಿಯವರೆವಿಗೂ ನಿನ್ನ ಪತಿಗಳಾದ ಭೀಮಾರ್ಜುನರನ್ನು ತಿದ್ದಿಕೊಳ್ಳುವ ಭಾರ
ನಿನ್ನದಾಗಿರಲಿ. ಹಾಗೆ ಆಗಲಿ ಅಣ್ಣ, ಹಾಗೆ ಆಗಲಿ.